ಹ್ಯಾಪಿ ನ್ಯೂ ಇಯರ್ ಅಂದ ತಕ್ಷಣ ನಮಗೆಲ್ಲ ಹೊಸ ವರ್ಷ ನೆನಪಾಗುತ್ತೆ. ಆದರೆ ಈ ಹೊಸ ವರ್ಷದ ಖುಷಿ ಕ್ಷಣಗಳನ್ನ ಇಟ್ಕೊಂಡು ನಿರ್ದೇಶಕ ಪನ್ನಗಾ ಭರಣವರು ಒಂದು ಹೊಸ ಹ್ಯಾಪಿ ನ್ಯೂ ಸಿನಿಮಾ ಮಾಡಿದರೆ. ಅವತ್ತು ರಾಜ್ಯದಂತ ರಿಲೀಸ್ ಆಗಿ ಮೊದಲನೇ ಶೋ ಭರ್ಜರಿ ಪ್ರದರ್ಶನ ಕಾಣ್ತದೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಿನಿಮಾ ಹೇಗಿದೆ, ನಿರ್ದೇಶಕರು ಸಿನಿಮಾ ಬಗ್ಗೆ ಏನು ಹೇಳ್ತಾರೆ, ಆಡಿಯನ್ಸ್ ಜೊತೆ ಕುತ್ಕೊಂಡು ಸಿನಿಮಾ ಬಗ್ಗೆ ಎಷ್ಟು ಖುಷಿ ಕೊಡ್ತಂತ ಅವ್ರನ್ನ ಕೇಳೋಣ. ಹಾಯ್ ಹಲೋ. ಅಲ್ಲಮ್ಮ ಆದಮೇಲೆ ನೆಕ್ಸ್ಟ್ ಹ್ಯಾಪಿ ನ್ಯೂ ಸಿನಿಮಾ ಮಾಡಿದರೆ ಒಂದು ವಿಭಿನ್ನ ಸಿನಿಮಾ, ಐದು ಕತೆಗಳನ್ನ ಇಟ್ಕೊಂಡು ಸಿನಿಮಾ ಬಗ್ಗೆ. ಐದು ಕತೆಗಳು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದೀನಿ. ಆ್ಯಂಡ್ ಐದು ಹೀರೋಗಳಿದ್ದಾರೆ, ಐದು ಹೀರೋಯಿನ್ ಇದ್ದಾರೆ, ಆಮೇಲೆ ಐದು ಜನ ರೈಟರ್ಸ್ ಮಾಡಿರೋದು, ಅದೆಲ್ಲ ಮುಂಚೆನೇ ಹೇಳಿದ್ದೀನಿ. ಬಟ್ ಇವತ್ತಿನ ದಿವಸ ನಾನು ಸಿನಿಮಾ ಜನಗಳ ಮಧ್ಯ ಕೂತ್ಕೊಂಡು ನೋಡಿದಾಗ ಒಂದು ಎಕ್ಸ್ಪೀರಿಯೆನ್ಸ್ ಆಗಿದ್ದೇನು ಅಂದರೆ, ಇಂಟರ್ವಲ್ ಆಗ್ತದಂಗೆ ಆಚೆ ಬರ್ತೀನಿ, ಎಲ್ಲರೂ ಬಂದ್ಬಿಟ್ಟೆ ಸೂಪರ್ ಆಯ್ತು ಸರ್, ಹೊಟ್ಟೆ ತುಂಬ ನಕ್ಕಿದ್ದೀವಿ ಸರ್ ಅದು ಅಂತ ಹೇಳಿದ್ರು. ಅದೇ ಸಿನಿಮಾ ಮುಗಿದ್ಮೇಲೆ ಯಾರೋ ಒಬ್ಬರು ಬಂದು ನನಗೆ ಗೊತ್ತಿಲ್ಲ ಯಾರು ಅಂತ ಬಂದು ಜೋರ ತಬ್ಕೊಂಡ್ಬಿಟ್ಟು ಕಣ್ಣಲ್ಲಿ ನೀರಿತ್ತು, ಅವ್ರಿಗೆ ಅದ್ಭುತವಾಗಿ ಮಾಡಿದ್ದೀರಾ ಸಿನಿಮಾ ಅಂತ ಹೇಳಿದ್ರು. ನಂಗೆ ಯಾರು ಅಂತಲೂ ಗೊತ್ತಿರಲಿಲ್ಲ ಅವರು. ಆ ಥರ ಅವ್ರು ಆ ಥರ ಒಂದು ಫೀಲಿಂಗ್ ಸಿಕ್ಕಿದಾಗ ಯಾರೋ ಬಂದು ನಂಗೆ ತಬ್ಕೊಂಡು ಆ ಥರ ಹೇಳಿದಾಗ ಅದಕ್ಕಿಂತ ನನಗೆ ಬೇರೆ ಏನು ಬೇಕು. ಆ್ಯಂಡ್ ಐ ಆಮ್ ರಿಯಲಿ ಬ್ಲೆಸ್ಡ್ ಅನ್ಸುತ್ತೆ ಈಗ ಅಟ್ ರೈಟ್ ನೌ. ಎಲ್ಲ ಸಿನಿಮಾ ಯಂಗ್ ಏಜಿಂದ ಇಟ್ಕೊಂಡು ಓಲ್ಡ್ ಏಜ್ವರೆಗೂ ಪ್ರತಿಯೊಂದು ಹಂತದ ಚಿಕ್ಕ ಚಿಕ್ಕ ಖುಷಿನ ಆ ಏಜ್ ಮೂಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀರಾ. ಸೊ ಸಿನಿಮಾ ನೋಡಿದಾಗ ಆಡಿಯನ್ಸ್ ಕೂಡ ಎಂಜಾಯ್ ಪಟ್ಟರು. ಸೊ ಸಿನಿಮಾ ನೋಡಿದಿರೋರಿಗೆ ಸಿನಿಮಾ ಬಗ್ಗೆ ನಾನು ಹೇಳೋದು ಇಷ್ಟೇ, ಏನು ಅಂದರೆ ಕಂಪ್ಲೀಟ್ ಫ್ಯಾಮಿಲಿ ಎಂಟರ್ಟೈನರ್. ನಿಮಗೆ ಕಾಮಿಡಿ ಔಟ್ ಆ್ಯಂಡ್ ಔಟ್ ಕಾಮಿಡಿ ಇದೆ, ಆಮೇಲೆ ನಿಮಗೆ ರೊಮ್ಯಾನ್ಸ್ ಇದೆ, ಎಮೋಷನ್ಸ್ ಇದೆ. ಎಲ್ಲ ಏಜ್ ಗ್ರೂಪ್ ಇಟ್ಕೊಂಡು ಏನಕ್ಕೆ ಮಾಡಿರೋ ಅಂದರೆ, ಎಲ್ಲ ಏಜ್ ಗ್ರೂಪ್ ಅವರು ಬಂದು ಸಿನಿಮಾ ನೋಡ್ಬೋದು, ಎಲ್ಲ ಏಜ್ ಗ್ರೂಪ್ಗೂ ಈ ಸಿನಿಮಾ ಕನೆಕ್ಟ್ ಆಗಬೇಕು ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇದು ಮಾಡಿರೋದು. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯ ನಮಗೆ ತಿಳಿಸಿ ಥ್ರೂ ಫಿಲ್ಮಿ ಬೀಟ್. ಈವನ್ ಸಾಂಗ್ಸ್ಗಳು ಹಿಟ್ ಆಗಿದೆ, ಟ್ರೈಲರು ಚೆನ್ನಾಗಿದೆ. ಸ್ಟಾರ್ ಕ್ಯಾಸ್ಟಿಂಗ್ ಬಗ್ಗೆ, ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಏನು ಹೇಳಿ? ರಘು ದೀಕ್ಷಿತ್, ನೀವು ಸಿನಿಮಾ ನೋಡಿದ್ರಿ ಈಗ ನಿಮಗೆ ಗೊತ್ತು, ರಘು ದೀಕ್ಷಿತ್ ಈ ಸಿನಿಮಾಗೆ ಲೈಫೇ ಕೊಟ್ಟಿದ್ದಾರೆ. ಮ್ಯೂಸಿಕ್ ಇಸ್ ಲೈಫ್ ಆಫ್ ದ ಸಿನಿಮಾ. ಎಸ್ಪೆಷಲಿ ನಾವು ನಮ್ಮ ಕ್ಲೈಮ್ಯಾಕ್ಸ್ ಕೂಡ ಒಂದು ಸಾಂಗ್ ಮೇಲೆ ಬೇಸ್ ಆಗಿದೆ. ಸೊ ಮ್ಯೂಸಿಕ್ ಇಸ್ ಈಸ್ ಡನ್ ಅ ಫ್ಯಾಬ್ಯುಲಸ್ ಜಾಬ್ ಆ್ಯಂಡ್ ನೀವು ಅದು ನೋಡಬೇಕು, ಅವಾಗಲೇ ನಿಮ್ಗೆ ಅದು ಅರ್ಥ ಆಗೋದು ಏನು ಅನ್ನೋದು. ಆಮೇಲೆ ಪ್ರೊಡಕ್ಷನ್ ಸೈಡ್ ಏನೋ ಅಷ್ಟೇ, ನನಗೆ ನೀವು ನೋಡಿದ್ರೆ ಪ್ರೊಡಕ್ಷನ್ ವ್ಯಾಲ್ಯೂ ಇಸ್ ರಿಯಲಿ ಗುಡ್. ಶ್ರೀಶ್ ಅವ್ರ ಕ್ಯಾಮ್ರಾ ವರ್ಕ್ ಇಸ್ ಫ್ಯಾಬ್ಯುಲಸ್. ದೀಪೋ ಎಡಿಟಿಂಗ್ ಇಸ್ ಟೂ ಗುಡ್. ಸೊ ಇಟ್ಸ್ ಅ ಪ್ಯಾಕೇಜ್, ಇಟ್ಸ್ ಅ ಟೀಮ್ ವರ್ಕ್. ಸದ್ಯಕ್ಕೆ ಹ್ಯಾಪಿ ನ್ಯೂ ಸಿನಿಮಾ ರಿಲೀಸ್ ಆಗಿದೆ, ಒಳ್ಳೆ ರೆಸ್ಪಾನ್ಸ್ ಇದೆ, ಸಾಕಷ್ಟು ಐಡಿಯಾ ಒಂದೇ ಸಿನಿಮಾದಲ್ಲಿ ಯೂಸ್ ಮಾಡಿಬಿಟ್ಟಿದ್ರೆ ನೆಕ್ಸ್ಟ್ ಇನ್ನೇನು ಪ್ಲಾನ್ಸ್ ಇದೆ ಸರ್? ಸೊ ಸಾಕಷ್ಟು ಐಡಿಯಾ ಮೊದಲನೇ ಸಿನಿಮಾಗೆ ಹಾಕಿದ್ದೀನಿ, ಸೊ ನೀವೆಲ್ಲ ನೋಡಿ ಖುಷಿ ಪಡಿ ಅಂತ. ಎರಡನೇ ಸಿನಿಮಾಗೆ ಇದಕ್ಕಿಂತ ಇನ್ನೊಂದಷ್ಟು ಹಿಂದೆ ಆಚೆ ತೊಗೊಂಬರೋಣ ಅಂತ. ನೆಕ್ಸ್ಟ್ ಎಲ್ಲೆಲ್ಲಿ ಪ್ರಚಾರಕ್ಕೆ ಹೋಗೋ ಪ್ಲಾನ್ಸ್ ಇದೆ ಸಿನಿಮಾಗೆ? ಈಗ ನಾವು ಇವತ್ತು ನಾಳೆ ನಾಡಿದ್ದು ಸಂಡೆವರೆಗೂ ಇಲ್ಲೇ ಬೆಂಗಳೂರಲ್ಲೇ ಓಡಾಡ್ತಾ ಇರ್ತೀವಿ. ಸೋಮವಾರದಿಂದ ನಾವು ಆಲ್ ಓವರ್ ಕರ್ನಾಟಕ ಟೂರ್ ಹೋಗೋಣ ಅಂತಿದ್ದೀವಿ. ಎಲ್ಲ ಥಿಯೇಟ್ರಿಗೆ ಹೋಗಿ ಎಲ್ಲ ಜನಗಳ ಮಧ್ಯ ಕೂತ್ಕೊಂಡು ಸಿನಿಮಾ ನೋಡಿ ಅವರ ಅಭಿಪ್ರಾಯಗಳ ತಿಳ್ಕೊಂಡು ಬರೋಣ ಅಂತಿದ್ದೀವಿ. ಸೊ ಸದ್ಯಕ್ಕೆ ಸೋಮವಾರದಿಂದ ನಾವು ಹೊರಡ್ತಾ ಇದ್ದೀವಿ. ಅದರದ್ದು ಅಪ್ಡೇಟ್ಸ್ ಎಲ್ಲ ನಾವು ನಮ್ಮ ಫೇಸ್ಬುಕ್ ಪೇಜ್ ಹ್ಯಾಪಿ ನ್ಯೂ ಇಯರ್ ಕನ್ನಡ ಮೂವಿ ಫೇಸ್ಬುಕ್ ಪೇಜಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ನೀವು ಶೇರ್ ಮಾಡ್ಬೋದು ಅದನ್ನು. ಥ್ಯಾಂಕ್ ಯು ಸರ್, ಆ್ಯಂಡ್ ಆಲ್ ದ ಬೆಸ್ಟ್ ಫಾರ್ ಯು ಮೂವಿ. ಥ್ಯಾಂಕ್ ಯು ಸರ್. ನೋಡಿದ್ರಲ್ಲ ವೀಕ್ಷಕರು, ಹ್ಯಾಪಿ ನ್ಯೂ ಇಯರ್ ಸಿನಿಮಾ ರಿಲೀಸ್ ಆಗಿದೆ, ಐದು ಕತೆ, ಐದು ಜನ ಹೀರೋಗಳನ್ನ ಇಟ್ಕೊಂಡು ಒಂದು ವಿಭಿನ್ನ ಸ್ಟೋರಿಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿರುವಂಥದ್ದು. ಸಿನಿಮಾ ರಿಲೀಸ್ ಆಗಿ ಎಲ್ಲ ಕಡೆ ಭರ್ಜರಿ ಪ್ರದರ್ಶನ ಕಾಣ್ತದೆ ಅಂತ ಹೇಳ್ಬೋದು. ಹಾಗಿದ್ರೆ ಮತ್ತೆ ಆಗ್ತಾರ, ನೀವು ಸಿನಿಮಾ ನೋಡಿಲ್ಲ ಮುಂದೆ ಹ್ಯಾಪಿ ನ್ಯೂ ಇಯರ್ ಸಿನಿಮಾ ನೋಡಿ, ಹೊಸ ವರ್ಷ ಕೂಡ ನೀವು ಆಚರಿಸಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡಿದ ಫಿಲ್ಮ್ ಬಿಟ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.